ಹಲೋ ಎವ್ರಿವನ್, ನಾನು ನಿಮ್ಮ ಲಿಶೋರ್ ಬ್ಯಾಕ್ ವಿತ್ ಅನದರ್ ವಿಡಿಯೋ. ಆ್ಯಂಡ್ ಇವತ್ತು ನಾನು ಬಂದಿದ್ದೀನಿ ಫುಡ್ ಟ್ರಕ್ಕಲ್ಲಿ ಟ್ಯಾಕೋ ತಿನ್ನೋಣ ಅಂತ. ಟ್ಯಾಕೋ ಬಂದುಬಿಟ್ಟು ಮೆಕ್ಸಿಕನ್ ಸ್ಟೈಲ್ ಫುಡ್ಡು. ಟ್ಯಾಕೋ ಮತ್ತು ಕೆಸಡಿಯಾ ಇದೊಂಥರ ಚೀಪ್ ಆ್ಯಂಡ್ ಬೆಸ್ಟ್ ಆಪ್ಷನ್ನು. ನಾನಿಲ್ಲಿ ಹ್ಯೂಸ್ಟನಲ್ಲಿ ಕಾಲೇಜಲ್ಲಿ ಓದ್ತಿದ್ದಾಗ ಇಲ್ಲಿ ಯೂಶ್ವಲಿ ಬರ್ತಿದ್ರಿ. ವೀಕ್ಲಿ ಒನ್ಸ್ ಇಲ್ಲಿ ತಿಂದಿಲ್ಲ ಅಂದರೆ ನಮ್ಗೆ ನಿದ್ದೆ ಬರ್ತಿದ್ದಿಲ್ಲ. ಆ್ಯಂಡ್ ಹ್ಯೂಸ್ಟನ್ಗೆ ಹೆಂಗೋ ಬಂದಿದ್ದೀನಿ ಅಲ್ವಾ, ಸೊ ಅದರಿಂದ ಒಂದು ಸ್ವಲ್ಪ ಇಲ್ಲಿ ಕೂಡ ಫುಡ್ ಟ್ರಕ್ಕಿಗೆ ಬಂದು ಟ್ಯಾಕೋ ತಿಂದು ಎಂಜಾಯ್ ಮಾಡೋಣ, ಮತ್ತು ಆ ದಿನಗಳನ್ನೆಲ್ಲ ನೆನಪಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಿರ್ಬೋದು, ಅದೇ ಫುಡ್ ಟ್ರಕ್. 24 hours ಇರುತ್ತೆ ಈ ಫುಡ್ ಟ್ರಕ್ಕು. ಬೆಳಗ್ಗೆ ಬಂದರೆ $1 ಒಂದು ಟ್ಯಾಕೋ ಸಿಗುತ್ತೆ. ಅದೇ ಮಧ್ಯಾಹ್ನ ಮೇಲೆ ಬಂದರೆ ಸೇಮ್ ಟ್ಯಾಕೋ $2. ಬನ್ನಿ, ನಿಮ್ಗೆ ಅಲ್ಲೆಲ್ಲನೂ ಏನೇನು ಮೆನ್ಯೂ ಇದೆ, ಏನು ಎತ್ತ ಅಂತೆಲ್ಲ ತೋರಿಸ್ತೀನಿ. ಆ್ಯಂಡ್ ಲೆಟ್ಸ್ ಎಂಜಾಯ್. ನೋಡಿ, ಹಿಂಗೆ ಕಾಣಿಸ್ತಿದೆ ಫುಡ್ ಟ್ರಕ್ಕು. ಈ ಫುಡ್ ಟ್ರಕ್ ಹೆಸರು ಬಂದುಬಿಟ್ಟು ಟಕೀರಾ ಎಲ್ಬೋ ರ್ಯಾಗೋ ಅಂತ. ಮೆಕ್ಸಿಕನ್ ಸ್ಟೈಲ್ ಫುಡ್ಡು ಸಖತ್ತಾಗಿದೆ ಅಲ್ಲ ಫುಡ್ ಟ್ರಕ್ಕು. ಇದು 24 hours ಇಲ್ಲೇ ಇರುತ್ತೆ. ಇದೇ ರೋಡ್ ಪಕ್ಕದಲ್ಲೇ ಫುಡ್ ಟ್ರಕ್ಕು. ಆ್ಯಂಡ್ ಫುಡ್ ಮಾತ್ರ ಸಖತ್ತಾಗಿರುತ್ತೆ. ನಿಮಗೆಲ್ಲನೂ ತೋರಿಸ್ತೀನಿ ರೀ. ಮೇಯ್ನ್ ಥಿಂಗ್ ಇಲ್ಲಿ ಬಂದುಬಿಟ್ಟು ಸಾಸುಗಳು. ಇವ್ರು ಕೊಡೋ ಸಾಸು ತುಂಬಾ ಡಿಫ್ರೆಂಟ್ ಇರುತ್ತೆ. ನಮ್ಗೆ ಇಲ್ಲೆಲ್ಲ ನೋಡಿದ್ರೆ ಮೆನ್ಯೂ ಇದೆ, ನಿಮಗೆ ಕಾಣಿಸುತ್ತೆ ನೋಡಿ. ಬೆವರೇಜಸ್ಸು ಅಂದರೆ ಸೋಡಾಗಳೆಲ್ಲನೂ ಇದ್ದಾವೆ. ನಮಗೆ ಕೋಕು, ಪೆಪ್ಸಿ ಅವೆಲ್ಲ ಸಿಗುತ್ತೆ. ಈ ಕಡೆ ಬಂದುಬಿಟ್ರೆ ಟಾಕೋಸ್ ಮೆನ್ಯೂ ಇದ್ದಾವೆ. ಕೆಲವೊಂದು ಟಾಕೋಸು, ಕೆಸಡಿಯಾ, ಬರೀಟೋಸ್ ಎಲ್ಲ ಇದ್ದಾವೆ. ಅವೆಲ್ಲ ಏನು ಅಂತ ನಿಮಗೆ ಹೇಳ್ತೀನಿ ನಾನು. ಸೊ ಇವಾಗ ಹೋಗ್ಬಿಟ್ಟು ನಮ್ಗೇನು ಬೇಕು ಅಂತ ಆರ್ಡ್ರ್ ಮಾಡೋಣ. ನಾನು ಐ ಥಿಂಕ್ 4 ಟಾಕೋ ತಗೋತೀನಿ, ಒಂದು ಕೆಸಡಿಯಾ ತಗೋತೀನಿ. ಟಾಕೋ ಅಂದ್ರೇನು, ಕೆಸಡಿಯಾ ಏನು ಅಂತ ತಗೊಂಡ್ಮೇಲೆ ನಿಮಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಇವಾಗ ಆರ್ಡ್ರ್ ಮಾಡೋಣ. Can I get 4 chicken taco and 1 quesadilla grande? 4 taco ಮತ್ತೆ ಒಂದು ಗ್ರಾಂಡೆ ಆರ್ಡರ್ ಮಾಡಿದ್ದೀನಿ. Sorry? Taco with flour with everything? Flour tortilla with everything? Yeah, chicken taco basically, yeah. What else? That's it. ಇಲ್ಲಿ ಕ್ಯಾಶೇ ಕೊಡಬೇಕು, ಕಾರ್ಡ್ ಎಲ್ಲ ತಗೊಳ್ಳೋದಿಲ್ಲ. ನಮ್ಮ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು, ಬರೀ ಕ್ಯಾಶಲ್ಲೇ ಇಲ್ಲೆಲ್ಲ ಬಿಸ್ನೆಸ್ಸು. ನಾನು $20 ಕೊಟ್ಟೆ, $18 ಬಿಲ್ ಆಗಿದೆ, $2 ಕೊಟ್ಟಿದ್ದಾರೆ. ಬನ್ನಿ ಇವಾಗ ತಗೊಳ್ಳೋಣ ಊಟನ. ಸ್ವರೂಪ್ ಅವರು ವೆಜ್ ಟಾಕೋ ತಿಂತಿದ್ದಾರೆ. ಅವ್ರು ಚಿಕನ್ ತಿನ್ನಲ್ಲ, ಅವ್ರು ವೆಜಿಟೇರಿಯನ್ನು. ಕೇಳೋಣ ಹೆಂಗೆ ಅನಿಸ್ತಿದೆ ಅಂತ. ನೋಡಿ, ಸಾಕಾಗಿದೆ ಅಂತ ಹೇಳಿಲ್ವಾ? ಸ್ಟ್ರೀಟ್ ಫುಡ್ ಎಷ್ಟಿದ್ರು ಸಾಕಾಗಿದೆ. ಇಂಡಿಯಾ ತರ ರೋಡ್ ಸೈಡ್ ಫುಡ್ ಯಾವಾಗಲೂ ಮಸ್ತ್. ನೋಡಿ, ಸ್ವರೂಪ್ ಅವ್ರು ಚೆನ್ನಾಗಿರಲ್ವ ಅಂತ ಬರೀ ಒಂದು ತಗೊಂಡಿದ್ರು. ಇವಾಗ ಮತ್ತೆ ಲೈನಲ್ಲಿ ನಿಂತ್ಕೊಂಡಿದ್ದಾರೆ ತಗೊಳಕ್ಕೆ. ಏನ್ ಸರ್, ಮತ್ತೆ ಲೈನಿಗೆ ಬಂದಿದ್ದೀರಾ? ಸ್ಟ್ರೀಟ್ ಫುಡ್ ಹೇಳ್ದಂಗೆ ಸ್ಟ್ರೀಟ್ ಫುಡ್ ಮಸ್ತ್ ಟೇಸ್ಟ್, ಅದಕ್ಕೆ 2ನೇ ರೌಂಡ್ ಬಂದಿದ್ದೀನಿ. ಸೂಪರ್, ತಗೊಂಬನ್ನಿ, ಮತ್ತೆ ನಾವು ಕೂಡ ತಿನ್ನೋಣ ಜೊತೆಲಿ. ಸಾರಿ, ತಗೊಂಡ್ಬಂದಿದ್ದೀನಿ. ಏನೇನಿದೆ ಅಂತ ನೋಡೋಣ ಬನ್ನಿ. ಫಸ್ಟ್ ಒಂದು ಚಿಕ್ಕ ಪಟ್ಣದಲ್ಲಿ ಬಿಸಿ ಈರುಳ್ಳಿ ಒಂದು ಚಿಕ್ಕ ಪಟ್ಣದಲ್ಲಿ. ಫಸ್ಟ್ ಅದನ್ನು ಇಟ್ಕೊಳ್ಳೋಣ. ಇನ್ನೊಂದರಲ್ಲಿ ಕೆಲವೊಂದು ಗ್ರೀನ್ ಸಾಸು, ರೆಡ್ ಸಾಸು, ಲೆಮನ್ನು, ಅದನ್ನು ಇಟ್ಕೊಳ್ಳೋಣ ಸೈಡಲ್ಲಿ. ಆಮೇಲೆ ಇಲ್ಲಿ ಟಾಕೋಸ್ ಮೇಯ್ನು. 4 ಟಾಕೋ ಆರ್ಡ್ರ್ ಮಾಡಿದ್ರಿ, 4 ಟಾಕೋ ಕೊಟ್ಟಿದ್ದಾನೆ. ಟಾಕೋ ಅಂದರೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಒಂದು ಚಿಕ್ಕ ಚಪಾತಿ, ಆ ಚಿಕ್ಕ ಚಪಾತಿಯಲ್ಲಿ ಒಂದು ಸ್ವಲ್ಪ ಚಿಕನ್ನು, ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಅಷ್ಟೇ ಇರೋದು, ಇನ್ನೇನು ಇಲ್ಲ ಇದರಲ್ಲಿ. ಅದೇನೇ ಟಾಕೋಸ್. ಅದರಲ್ಲಿ ಸಾಸ್ ಹಾಕ್ಕೊಂಡು ತಿನ್ನೋದೀಗ. ಸರ್, ನೀವೇನು ತಗೊಂಬಂದ್ರೆ? ನಾನು ವೆಜ್ಜಿ ಕೆಸಡಿಯಾ. ವೆಜ್ಜಿ ಕೆಸಡಿಯಾ. ಏನದು? ಕೆಳಗಡೆ ಒಂದು ಚಪಾತಿ, ಮೇಲೆ ಒಂದು ಚಪಾತಿ, ಮಧ್ಯದಲ್ಲಿ ಚೀಸು ಮತ್ತೆ ವೆಜಿಟೇಬಲ್ಸ್. ಓಕೆ, ಅದನ್ನ ಚೀಸ್ ಇದು ವೆಜಿಟೇಬಲ್ ಕೆಸಡಿಯಾ ಅಂತ ಕರೀತಾರೆ. ತುಂಬಾ ಬಿಸಿ ಇದೆ, ಸೊ ಕಾಯ್ತಾ ಇದ್ದೀನಿ ಆರಕ್ಕೆ. ನೋಡಿ, ಅವ್ರು ಕೊಟ್ಟಿರೋ ಅಂತ ಗ್ರೀನ್ ಸಾಸು ಮತ್ತು ರೆಡ್ ಸಾಸು ಹಿಂಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟು ಮಿಕ್ಸ್ ಮಾಡಿಕೊಂಡು ಎರಡನ್ನು ತಿಂತಿದ್ರೆ ಸ್ವರ್ಗ. ಏನು ಸಾಕಾಗಿರುತ್ತೆ ಗೊತ್ತಾ? ಅದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ಈರುಳ್ಳಿ, ಫ್ರೈ ಮಾಡಿರೋ ಅಂಥ ಒಂದು ಈರುಳ್ಳಿ ಹಾಕ್ಕೊಂಡು ತಿಂತಿದ್ರೆ ಅದ್ರ ಮಜಾನೇ ಬೇರೆ. ಬನ್ನಿ ಚಿಕನ್ ಟಾಕೋ ತಿನ್ನೋಣ. ಫಸ್ಟು ನೋಡೋಣ ಹೆಂಗಿದೆ ಅಂತ. ಅಲ್ಟಿಮೇಟ್. ನೋಡಿ, ಸಾಸು ಸೋರ್ತಿದೆ ಕೈಯಿಂದ, ಸಖತ್ತಾಗಿದೆ, ಅದ್ಭುತ. ನನ್ನ ಕಾಲೇಜ್ ಡೇಸ್ ಎಲ್ಲ ನೆನಪಾಗ್ತಿದೆ ಟಾಕೋ ತಿಂತಿದ್ರೆ. ಅದ್ಭುತವಾಗಿದೆ. ಇದೇ ಟಾಕೋ
ಹೋಟೆಲ್ ಒಳಗಡೆ ಕೂತ್ಕೊಂಡು ತಿಂದರೆ ಒಂದೊಂದು ಟಾಕೋನು ಒಂದು $5 ಇರ್ತದೆ. ಇದರಲ್ಲಿ ಅರ್ಧ ಟೇಸ್ಟ್ ಇರೋಲ್ಲ. ಇಲ್ಲಿ ಒಂದೊಂದು ಟಾಕೋಗೆ $2. ಟೇಸ್ಟ್ ಮಾತ್ರ ಅದ್ಭುತ. ಖಾರ ಜಾಸ್ತಿ ತಿನ್ನೋರಾದರೆ ನಿಮ್ಗೆ ತೋರಿಸಿದ ಗ್ರೀನ್ ಸಾಸ್ ಜಾಸ್ತಿ ಹಾಕ್ಕೋಬೇಕು. ಖಾರ ಕಡಿಮೆ ತಿನ್ನೋರಾದರೆ ಗ್ರೀನ್ ಸಾಸ್ ಕಡಿಮೆ ಹಾಕ್ಕೊಂಡು ಆ ರೆಡ್ ಸಾಸು ಜಾಸ್ತಿ ಹಾಕೋಬೇಕು. ರೆಡ್ ಸಾಸ್ ಒಂದು ಸ್ವಲ್ಪ ಟೊಮೆಟೊ ಫ್ಲೇವರ್ ಇರುತ್ತೆ, ಒಂಥರ ಕೆಚಪ್ ಫ್ಲೇವರು, ಖಾರ ಕಡಿಮೆ. ಗ್ರೀನ್ ಸಾಸ್ ಒಂಥರ ಚಿಲ್ಲಿ ಸಾಸು, ಗೊತ್ತಲ್ಲ ಹೆಂಗಿರುತ್ತೆ ಕಿಕ್ಕು. ಸರ್ ಹೆಂಗಿದೆ? ಮಸ್ತ್. ನೀವು ವ್ಯೂವರ್ಸ್ಗೆ ಅಮೆರಿಕಾಗೆ ಬರೋಕ್ಕೆ ಚಾನ್ಸ್ ಸಿಕ್ಕಿದ್ರೆ ಬನ್ನಿ. ಹ್ಯೂಸ್ಟನಲ್ಲಿ ಟಾಕೋ, ಡ್ಯಾಲಸ್ಗೆ ಬನ್ನಿ, ಲಿಶೋರ್ ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಬರ್ತಾರೆ. ನಿಜ, ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಯಾರು ಇಲ್ಲಿ ಹ್ಯೂಸ್ಟನಲ್ಲಿ ಇರೋರು ಅಥವಾ ಡ್ಯಾಲಸಲ್ಲಿ ಇರೋರು ಯಾವತ್ತರ ಹ್ಯೂಸ್ಟನ್ಗೆ ಬಂದರೆ ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿಕೊಂಡು ಬನ್ನಿ, ಇಲ್ಲಿ ತಿನ್ನಿ, ಎಂಜಾಯ್ ಮಾಡಿ. ಹೇಳೋಕ್ಕಾಗಲ್ಲ ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಮಾತ್ರ ತುಂಬ ಸಿಂಪಲ್ಲು. ಬರೀ ಒಂದು ಚಪಾತಿ, ಈ ಜೋಳದಲ್ಲಿ ಮಾಡಿರೋಂಥ ಚಪಾತಿ ಇದು. ಆ ಚಪಾತಿ, ಅದರಲ್ಲಿ ಒಂದು ಸ್ವಲ್ಪ ಚಿಕನ್ನು, ಅದ್ರಿಗೆ ಮಾಮೂಲಿ ಸಾಲ್ಟು ಪೆಪ್ಪರ್ ಹಾಕಿದ್ದಾರೆ ಅಷ್ಟೇ. ಅದ್ರ ಬಿಟ್ಟರೆ ಇನ್ನೇನಿಲ್ಲ. ಈರುಳ್ಳಿ ಮತ್ತು ಕೊತ್ತಂಬರಿ ಮೇಯ್ನ್. ಇದರಲ್ಲಿ ಟೇಸ್ಟ್ ಆ್ಯಡ್ ಮಾಡೋದು ಅಂದ್ಬಿಟ್ಟು ಆ ಸಾಸ್, ಆ ಗ್ರೀನ್ ಸಾಸು ಮತ್ತು ರೆಡ್ ಸಾಸ್ ಹಾಕ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಟೇಸ್ಟ್. ಟ್ಯಾಕೋ ಮುಗೀತು ತಿಂದು. ಇವಾಗ ಕೆಸಡಿಯ ತಿನ್ನೋಣ ಅಂತ. ನೋಡಿ, ಮೇಲ್ಗಡೆ ಒಂದು ಚಪಾತಿ ಹಿಂಗಿದೆ, ಮೇಲ್ಗಡೆ ಒಂದು ಚಪಾತಿ, ಕೆಳಗಡೆ ಒಂದು ಚಪಾತಿ, ಮಧ್ಯದಲ್ಲೆಲ್ಲ ಬರೀ ಚಿಕನ್ನು, ಸಾಲ್ಟು ಪೆಪ್ಪರು ಅಷ್ಟೇ. ಮೇಯ್ನ್ ಇದು ಗ್ರೀನ್ ಸಾಸು, ರೆಡ್ ಸಾಸು, ಒಂದು ಸ್ವಲ್ಪ ಈರುಳ್ಳಿ. ತಿಂದು ನೋಡೋಣ ಹೆಂಗಿದೆ ಅಂತ. ಒಂದು ಸ್ವಲ್ಪ ಗ್ರೀನ್ ಸಾಸು, ರೆಡ್ ಸಾಸು, ಆವು ಕಾಯಿ ಹೀಗೆ. ಆಹಾ, ನೆಕ್ಸ್ಟ್ ಲೆವೆಲ್, ಕ್ರೇಜಿ ಆಗಿದೆ. ಆ ಪ್ರತಿಯೊಂದು ಬೈಟಲ್ಲೂ ಆ ಚಿಕನ್ನು, ಆ ಚೀಸು, ಆ ಗ್ರೀನ್ ಸಾಸು, ರೆಡ್ ಸಾಸು, ಟೇಸ್ಟು ಅದ್ಭುತ. ಮಧ್ಯದಲ್ಲಿ ಒಂದು ಫ್ರೈ ಮಾಡಿರೋ ಈರುಳ್ಳಿ, ನೆಕ್ಸ್ಟ್ ಲೆವೆಲ್ ಕಂಡ್ರೆ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದ್ರು ಕೂಡ ಅವಾಗ ಹೇಳ್ದಂಗೆ ಮೇಲ್ಗಡೆ ಒಂದು ಚಪಾತಿ, ಕೆಳಗಡೆ ಒಂದು ಚಪಾತಿ, ಮಧ್ಯದಲ್ಲಿ ಚಿಕನ್. ಕ್ಲೀನ್ ಸ್ವೀಪ್. ಪ್ಲೇಟ್ ನೋಡ್ಬೋದು, ಏನಿಲ್ಲ, ಬರೀ ಒಂದು ಮೆಣಸಿನ್ಕಾಯಿ ಇದೆ. ಟ್ರೈ ಮಾಡೋಣ. ಒಂದು ಸ್ವೀಟ್ ಮೆಣಸಿನ್ಕಾಯಿ, ಖಾರನೇ ಇಲ್ಲ, ಬರೀ ಸ್ವೀಟಾಗಿದೆ. ಬಟ್ ಸಾಕು, ಬಾಯ ಕೆಟ್ಟೋಗ್ಬಿಡ್ತದೆ ಆಮೇಲೆ. ಟ್ಯಾಕೋ ಕೆಸಡಿಯ ಮಾತ್ರ ಅಲ್ಟಿಮೇಟು, ಚೀಪ್ ಆ್ಯಂಡ್ ಬೆಸ್ಟ್. ಹೇಳ್ಬೇಕಂದ್ರೆ ಹೋಟೆಲ್ಗೆ ಹೋದ್ರೂ ಕೂಡ ಇಷ್ಟು ಚೆನ್ನಾಗಿರೋ ಟ್ಯಾಕೋ ಕೆಸಡಿಯ ಸಿಗೋಕ್ಕೆ ಚಾನ್ಸೇ ಇಲ್ಲ. ಎಷ್ಟೊಂದು ಮೆಕ್ಸಿಕನ್ ಹೋಟ್ಲ್ಗೆ ಹೋಗಿದ್ದೀನಿ, ಎಲ್ಲೂ ಈ ಥರ ಟೇಸ್ಟ್ ನನಗಂತೂ ಸಿಗಲಿಲ್ಲ. ಆ್ಯಂಡ್ ಹೊಟ್ಟೆ ತುಂಬ ತಿಂದಿದ್ದೀನಿ. ಇವಾಗ ಹೋಗಿ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಹಂಗೆ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೋತಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಏನಕ್ಕೆ ಆಗಿಲ್ಲ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ, ಏನು ಹೇಳಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಸಿ ಯು ಗೈಸ್ ಇನ್ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್.